ನಮ್ಮಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಮತ್ತು ಎಲ್ಲಾ ಘಟಕಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಎಸ್ ಟಿ ಎಸ್ ಟಿ ಆಗ್ಬೋದು ಮೈನಾರಿಟಿ ಆಗ್ಬೋದು ಮಹಿಳೆ ಆಗ್ಬೋದು ಎಲ್ಲಾ ಘಟಕಗಳ ಅಧ್ಯಕ್ಷ ಇಷ್ಟು ಜನಸಂಖ್ಯೆ ಬಂದಿದೆ ನೀವು ಈ ಕಾರ್ಯಕ್ರಮ ಯಶಸ್ವಿ ಗೊಳಿಸೋದಕ್ಕೆ ನೀವು ಇಷ್ಟು ಜನಸಂಖ್ಯೆ ಬಂದಿರೋ ಅದಕ್ಕೆ ನಿಮ್ಗೆಲ್ರಿಗೂ ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳೋದಕ್ಕೆ ಆಗಲ್ಲ ಆಮೇಲೆ ಇದು ಪ್ರತಿನಿತ್ಯ ಈ ಸಾವಿರಾರು ಜನ ಅನುಭವಿಸ್ತಾ ಇರುವಂತ ಈ ಟ್ರಾಫಿಕ್ ಸಮಸ್ಯೆ ಈ ಮೇಲ್ಸೇತುವೆ ಅಗಲೀಕರಣ ಮಾಡೋದಕ್ಕೆ ನಮ್ಮ ಸಾಹೇಬರು ಇವಾಗಲೇ ಮೂರುವರೆ ವರ್ಷದ ಮುಂಚೆನೆ ಅವರು ಸೆಷನ್ ಅಲ್ಲಿ ಕೂಡ ಮಾತಾಡಿ ಎಲ್ಲ ಹೇಳಿದ್ರು ಆದ್ರೂ ಕೂಡ ಅವರು ಸೆಷನ್ ಮಾತ್ರ ಏಪ್ರಿಲ್ ಗೆ ಶುರು ಮಾಡ್ತೀನಿ ಅಂತ ಹೇಳಿದ್ರು ಇದುವರೆಗೂ ಶುರು ಮಾಡಲ್ಲ ಅವ್ರು ಶುರು ಮಾಡೋದಕ್ಕೆ ಮೂರು ವರ್ಷ ಬೇಕಾ ನೀವೇ ಯೋಚನೆ ಮಾಡಿ ಇಷ್ಟೆಲ್ಲ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನ ಉದ್ದೇಶಿಸಿ ಮಾತಾಡಬೇಕಾಗಿ ನಮ್ಮ ನಿಮ್ಮ ಹೆಚ್ಚಿನ ಎಂ ಎಲ್ ಎ ಅಂತ ಕೃಷ್ಣಬೇರೇಗೌಡ ಕೇಳ್ಕೊಂಡು ಎಲ್ಲರಿಗೂ ನಮಸ್ಕಾರ ಇವತ್ತು ಈ ಕಾರ್ಯಕ್ರಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು ನಮ್ಮೆಲ್ಲರ ನಾಯಕರು ಆದಂತ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಈ ಪ್ರತಿಭಟನಾ ಹಕ್ಕೊತ್ತಾಯ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ ಇಲ್ಲಿಗೆ ನಮ್ಮ ಪಕ್ಕದ ಕ್ಷೇತ್ರದ ಶಾಸಕರು ನಮ್ಮ ಸಹೋದರರು ನಮ್ಮ ಸ್ನೇಹಿತರು ಆದಂತ ಬೈರತಿ ಸುರೇಶ್ ಅವರು ಬಂದಿದ್ದಾರೆ ಹಾಗೆ ನಮ್ಮ ಉದಯ್ ಅವರು ಆನಂದ್ ಅವರು ವಿಜಯ್ ಅವರು ರಾಜ್ಯದ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಪುಷ್ಪ ಅಮರನಾಥ್ ಅವರು ಬಂದಿದ್ದಾರೆ ಹಾಗೆ ಮಾಜಿ ಮೇಯರ್ ನಮ್ಮ ಉಚ್ಚಪ್ಪನವರು ವಾಜೀದ್ ಅವರು ನಮ್ಮ ಹನುಮಂತೇಗೌಡರು ಡೆಪ್ಟಿ ಮೇಯರ್ ಆನಂದ್ ಅವರು ನಮ್ಮ ಚಂದ್ರು ಅವರು ಹಾಗೂ ನಮ್ಮ ಹೆಬ್ಬಾಳ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರು ಬ್ಯಾಟರಾಯನ್ಪುರ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಸಹ ಯೂತ್ ಕಾಂಗ್ರೆಸ್ನವರು ಮಹಿಳಾ ಕಾಂಗ್ರೆಸ್ ಬಂದಿದ್ದಾರೆ ವಿಶೇಷವಾಗಿ ನಮ್ಮ ಕ್ಷೇತ್ರದಿಂದ ಅನೇಕ ಸಂಘ ಸಂಸ್ಥೆಗಳು ವಾಲಂಟಿಯರ್ ಆಗಿ ಬಂದಿದ್ದಾರೆ ಎಷ್ಟೋ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳವರು ಅವರು ಸ್ವಯಂ ಪ್ರೇರಣೆಯಿಂದ ಅವರೇ ಕೈಯಲ್ಲಿ ಪ್ಲೆಕಾರ್ಡ್ ಅನ್ನ ಬರೆದು ಅವರು ಸ್ವಯಂ ಪ್ರೇರಣೆಯಿಂದ ಎಷ್ಟೋ ನಿವಾಸಿಗಳು ಬಂದಿದ್ದಾರೆ ಅವರೆಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೇವೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲಾ ಕ್ಷೇತ್ರಗಳಿಂದ ಬಂದಿದ್ದಾರೆ ತಮ್ಗೆಲ್ಲರಿಗೂ ಸ್ವಾಗತ ಸುದ್ದಿ ಮಾಧ್ಯಮದವರು ಬಂದಿದ್ದಾರೆ ಅವರಿಗೂ ಸಹ ಸ್ವಾಗತ ಹಾಗೆ ಪೊಲೀಸ್ನವರು ನಮಗೆ ಈ ಹಕ್ಕೊತ್ತಾಯ ಸಭೆ ಮಾಡಲಿಕ್ಕೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನ ಹೇಳ್ತಾ ನಾವು ಅವರಿಗೆ ಮಾತು ಕೊಟ್ಟಿದ್ವಿ ನಮ್ಮ ಕಾರ್ಯಕರ್ತರು ಒಬ್ಬರಿಂದನೂ ಕೂಡ ನಿಮ್ಗೆ ಒಂದು ಚೂರು ಕೂಡ ಟ್ರಾಫಿಕ್ ಪ್ರಾಬ್ಲಮ್ ಆಗದಂಗೆ ನಮ್ಮ ಜವಾಬ್ದಾರಿಯಿಂದ ನಾವು ಈ ಸಭೆಯನ್ನ ಮಾಡ್ತೇವೆ ಅಂತ ಹೇಳಿದ್ವಿ ಅದೇ ಪ್ರಕಾರವಾಗಿ ತಾವೆಲ್ಲರೂ ಕೂಡ ಒಬ್ರು ರಸ್ತೆಯಲ್ಲಿ ಒಂದು ಚೂರು ಅಡಚಣೆ ಮಾಡದೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು ಕೂಡ ಒಂದು ಗಾಡಿ ರೋಡ್ ಅಲ್ಲಿ ಪಾರ್ಕ್ ಆಗಿಲ್ಲ ಒಬ್ಬ ವ್ಯಕ್ತಿ ನಮ್ಮವರು ರೋಡ್ಗೆ ಹೋಗಿಲ್ಲ ನಮ್ಮಿಂದ ಒಂದು ನಯ ಪೈಸಾನು ಟ್ರಾಫಿಕ್ ಗೆ ಪ್ರಾಬ್ಲಮ್ ಆಗದಾಗೆ ಪೊಲೀಸ್ ಅವರಿಗೆ ನಾವು ಮಾತು ಕೊಟ್ಟಿದ್ವಿ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಾ ನಮ್ಮೆಲ್ಲ ಕಾರ್ಯಕರ್ತರಿಗೂ ಧನ್ಯವಾದ ಪೊಲೀಸ್ ಅವರಿಗೂ ಧನ್ಯವಾದ ಬಂಧುಗಳೇ ಇವತ್ತು ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಸೂಚನೆ ಮೇರೆಗೆ ನಾವು ಈ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ ಬೆಂಗಳೂರಿನಲ್ಲಿ ಹೆಬ್ಬಾಳ ಫ್ಲೈಓವರ್ ತಗೊಳ್ಳಿ ಕೆ ಆರ್ ಪುರ ಫ್ಲೈಓವರ್ ತಗೊಳ್ಳಿ ಗೊರಗುಂಟೆಪಾಳ್ಯ ಜಂಕ್ಷನ್ ಆಗಲಿ ಆ ಕಡೆ ಸಿಲ್ಕ್ ಬೋರ್ಡ್ ಜಂಕ್ಷನ್ ಆಗಲಿ ಎಲ್ಲಿ ಹೋದ್ರೂ ಕೂಡ ಟ್ರಾಫಿಕ್ ಸಮಸ್ಯೆ ಟ್ರಾಫಿಕ್ ಜಾಮ್ ಇಂದ ಜನ ಹೈರಾಣ ಆಗ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ ಇವತ್ತು ಬೆಂಗಳೂರು ಅಂದ್ರೆ ಟ್ರಾಫಿಕ್ ಜಾಮ್ ಅಂತ ಇಡೀ ದೇಶದಲ್ಲಿ ನಮಗೆ ಒಂದು ಅಪಖ್ಯಾತಿ ಬರ್ತಾ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಂಗಳೂರಿಗೆ ಬರುವಂತ ಕಂಪನಿಗಳವರು ಹೈದರಾಬಾದ್ಗೆ ಮದ್ರಾಸ್ಗೆ ಪೂನಾಗೆ ಹೋಗ್ತಾ ಇದ್ದಾರೆ ಯಾಕೆಂದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಟ್ರಾಫಿಕ್ ಪ್ರಾಬ್ಲಮ್ ಸಟ್ಟಿದ್ರೆ ಫ್ಲಡ್ ನೀರು ನುಗ್ಗೋ ಪ್ರಾಬ್ಲಮ್ ಅದರಿಂದ ಬಚಾವ್ ಆದ್ರೆ ರಸ್ತೆಗಳಲ್ಲೆಲ್ಲ ಗುಂಡಿಗಳು ಅಲ್ಲಿ ಬಿದ್ದು ಜನ ಸಾಯ್ತಾ ಇದ್ದಾರೆ ಇವೆಲ್ಲ ಸಮಸ್ಯೆಗಳನ್ನ ನೋಡಿ ಇವತ್ತು ಬೆಂಗಳೂರಿನ ಮರ್ಯಾದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಆಗ್ತಾ ಇದ್ರು ಕೂಡ ಇಲ್ಲಿನ ಸರ್ಕಾರ ಕುಂಭಕರ್ಣನ ನಿದ್ರೆ ತರ 40% ಭ್ರಷ್ಟಾಚಾರ ಮಾಡಿಕೊಂಡು ಜನಗಳ ಸಮಸ್ಯೆಯನ್ನ ಪರಿಹಾರ ಮಾಡೋದ್ರ ಕಡೆಗೆ ಗಮನ ಕೊಡ್ತಾ ಇಲ್ಲ ಅವ್ರಿಗೆ ಬೆಂಗಳೂರು ಅಂದ್ರೆ ಒಂದು ಚಿನ್ನದ ಮೊಟ್ಟೆ ಇಡೋ ಕೋಳಿ ಆಗ್ಬಿಟ್ಟಿದೆ ದಿನ ಬೆಳಿಗ್ಗೆ ಆದ್ರೆ ಡೆವಲಪರ್ಗಳ ಶೋಷಣೆ ಕಾಂಟ್ರಾಕ್ಟರ್ಗಳ ಶೋಷಣೆ ಅದೇ ಹಳೆ ಕಲ್ಲು ಹೊಸ ಬಿಲ್ಲು ಅಂತ ದುಡ್ಡು ಲೂಟಿ ಅಧಿಕಾರಿಗಳ ವರ್ಗಾವಣೆ ಶೋಷಣೆ ಒಂದೊಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬ ಇನ್ಸ್ಪೆಕ್ಟರ್ ಬರಬೇಕು ಅಂದ್ರೆ ಬಿಜೆಪಿಯ ಮಿನಿಸ್ಟ್ರೇ ಹೇಳಿದ್ದಾರೆ 70-80 ಲಕ್ಷ ಕೊಟ್ಟು ಬರಬೇಕು ಅಂತ
ಅಧಿಕಾರಿಗಳ ಶೋಷಣೆ. ತಹಶೀಲ್ದಾರು ಬರಬೇಕು ಅಂದ್ರೆ ಕೋಟಿಗಳು ಅವರ ಹತ್ರ ವಸೂಲಿ, ಒಬ್ಬ ಎಸಿ ಪೋಸ್ಟಿಂಗ್ ಗೆ ಕೋಟಿಗಳು ವಸೂಲಿ. ಅಧಿಕಾರಿಗಳ ಶೋಷಣೆ, ಕಾಂಟ್ರಾಕ್ಟರ್ ಶೋಷಣೆ, ಡೆವಲಪರ್ ಶೋಷಣೆ, ಇವೆಲ್ಲದರ ಪರಿಣಾಮ ದಿನ ಬೆಳಿಗ್ಗೆ ಎದ್ರೆ ಜನಗಳ ಬಾಳು ಬೆಂಗಳೂರಿನಲ್ಲಿ ಗೋಳು, ಜನಗಳ ಬಾಳು ಬೆಂಗಳೂರಿನಲ್ಲಿ ಗೋಳಾಗೋಗಿದೆ. ಯಾಕೆ ಅಂದ್ರೆ ಟ್ರಾಫಿಕ್ ಜಾಮ್ ತಪ್ಪಿಸ್ಕೊಳ್ಳೋದ, ಫ್ಲಡ್ ತಪ್ಪಿಸ, ನೀರ್ ನುಗ್ಗ ತಪ್ಪಿಸ್ಕೊಳ್ಳೋದ, ಎಲ್ಲ ತಪ್ಪಿಸ್ಕೊಂಡ್ರೆ ಮನೆಗೆ ಹೋಗೋವಾಗ ಆ ಪಾಟೋಲ್ ಗುಂಡಿಗೆ ಬಿದ್ದು ಎಷ್ಟೋ ಜನ ಸತ್ತೆ ಹೋಗ್ಬಿಟ್ರು. ಹೆಂಗೆ ಬದುಕೋದು ಬೆಂಗಳೂರಲ್ಲಿ? ಯಾಕೆ ಹೀಗಾಗ್ತಾ ಇದೆ ಅಂದ್ರೆ ಬಿಜೆಪಿ ಅವರಿಗೆ ಬೆಂಗಳೂರು ನೋಡಿದ್ರೆ ಇದು ಬರೀ ಚಿನ್ನದ ಮಟ್ಟೆ, ಇಲ್ಲಿ ದುಡ್ಡು ಲೂಟಿ ಹೊಡೆಯೋದಕ್ಕೆ ಅಷ್ಟೇ ಅವ್ರಿಗೆ ಬೆಂಗಳೂರು ಸೀಮಿತ ಆಗ್ಬಿಟ್ಟಿದೆ. ಇನ್ನೇನು ಬೆಂಗಳೂರು ಚಿನ್ನದ ಮಟ್ಟೆ ಇಡುತ್ತೆ ನಿಜ, ಆದ್ರೆ ಆ ಕೋಳಿಗೂ ಕೂಡ ನಾವು ಸಾಕ್ಬೇಕಾ ಬೇಡ್ವ? ಆ ಕೋಳಿಗೂ ಸ್ವಲ್ಪ ಊಟ ಉಪಚಾರ ಮಾಡ್ಬೇಕಾ ಬೇಡ್ವ? ಏನೂ ಇಲ್ಲ ಆ ಕೋಳಿದು. ಇವತ್ತು ಇವರು ಮೊಟ್ಟೆ ಎತ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಕಾಲುಗಳನ್ನ ಕೊಯ್ಕೊಂಡು ರೆಕ್ಕೆಗಳನ್ನ ಕೊಯ್ಕೊಂಡು ಕೊನೆಗೆ ಆ ಕೋಳಿ ಕತ್ತೆ ಕೊಯ್ಯಕ್ ಹೊರಟವ್ರೆ, ಆ ಹೊಟ್ಟೆ ಬಗದು ಆ ಒಳಗಡೆ ಇರೋ ಕರುಳನ್ನೇ ಕಿತ್ಕೊಂಡು ತಿನ್ನಕ್ ಹೊರಟಿದ್ದಾರೆ ಇವತ್ತು ಬಿಜೆಪಿ ಅವರು. ಆದ್ರೆ ಬೆಂಗಳೂರು ಇಡೀ ಕರ್ನಾಟಕದಲ್ಲಿ 60% ಇಡೀ ರಾಜ್ಯಕ್ಕೆ ಡೆವಲಪ್ಮೆಂಟ್ ಫಂಡ್ ಉತ್ಪತ್ತಿ ಆಗೋದು, ರೆವಿನ್ಯೂ ಬರೋದು ಬೆಂಗಳೂರಿಂದ. ಬೆಂಗಳೂರಲ್ಲಿ ಜನ ಟ್ಯಾಕ್ಸ್ ಕಟ್ಲಿಲ್ಲ ಅಂದ್ರೆ ಕರ್ನಾಟಕ ಅಭಿವೃದ್ಧಿ ಮಾಡಕ್ ಆಗಲ್ಲ. ಇಡೀ ದೇಶದಲ್ಲಿ ಟಾಪ್ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಬರೋದು ಬೆಂಗಳೂರಿಂದ ಬರುತ್ತೆ. ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಇಡೀ ದೇಶಕ್ಕೆ ಹೋಗ್ತಾ ಇದೆ. ಇಡೀ ದೇಶದಲ್ಲಿ ಹೊರ ದೇಶಕ್ಕೆ ರಫ್ತಾಗುತ್ತಲ್ಲ ಎಕ್ಸ್ಪೋರ್ಟ್, ಹೈಯೆಸ್ಟ್ ಎಕ್ಸ್ಪೋರ್ಟ್ ಆಗೋದು ಬೆಂಗಳೂರಿಂದ ಆಗ್ತಾ ಇದೆ ಐಟಿ. ಇಂಥ ದೇಶಕ್ಕೆ ಆಸ್ತಿ, ದೇಶವನ್ನ ಕಾಪಾಡ್ತಾ ಇರೋ ಬೆಂಗಳೂರು, ಇಡೀ ದೇಶಕ್ಕೆ ಚಿನ್ನದ ಮಟ್ಟೆ ಇಡ್ತಾ ಇರ್ತಕ್ಕಂತ ಬೆಂಗಳೂರು ಈ ಬಿಜೆಪಿ ಅವರ ಕೈಗೆ ಸಿಕ್ಕೊಂಡು ಇವತ್ತು ನರಳ್ತಾ ಇದೆ. ಬೆಂಗಳೂರಿನ ಜನಗಳ ಜೀವನ ದುಸ್ತರ ಆಗಿದೆ. ಅದಕ್ಕೆ ಒಂದು ಉದಾಹರಣೆ, ಅದಕ್ಕೆ ಒಂದು ಸಂಕೇತ ಆ ನಿರ್ಲಕ್ಷ್ಯ, ಆ ಟ್ರಾಫಿಕ್ ಜಾಮು, ಜನಗಳ ಬವಣೆ ಗೋಳಿಗೆ ಸಂಕೇತ ಈ ಹೆಬ್ಬಾಳ ಫ್ಲೈಓವರ್ ಇಲ್ಲೇ ಇರೋದು. ಯಾರೇ ಈ ಕಡೆಯಿಂದ ಆ ಕಡೆಗೆ ದಾಟ್ಬೇಕಾಗ್ಲಿ, ಸುರೇಶ್ ಅವರು ಆ ಕಡೆಯಿಂದ ಈ ಕಡೆಗೆ ದಾಟ್ಬೇಕಾದ್ರೆ ಅರ್ಧ ಮುಕ್ಕಾಲ್ ಗಂಟೆ ಇಲ್ಲಿ ಸಿಕ್ಕಾಕೊಳ್ತೀವಿ ದಿನ. ಇವತ್ತೇನಾದ್ರೂ ನಮ್ದು ಕೆಲಸ ಕಾರ್ಯ ಪ್ರತಿಯೊಬ್ರು ಪ್ಲಾನ್ ಮಾಡ್ಬೇಕಂದ್ರೆ ಫಸ್ಟ್ ಹೆಬ್ಬಾಳ ಫ್ಲೈಓವರ್ಗೆ ಅರ್ಧ ಮುಕ್ಕಾಲ್ ಗಂಟೆ ತೆಗೆದಿಟ್ಬಿಟ್ಟು ಆಮೇಲೆ ನಾವು ದಿನ ಹೊರಗ್ ಮನೆಯಿಂದ ಹೊರಗ್ ಬರ್ಬೇಕಾ ಬೇಡುವ ಅಂತ ಪ್ಲಾನ್ ಮಾಡ್ಬೇಕು. ಒಂದ್ ಮದ್ವೆಗೆ ಹೋಗ್ಬೇಕು ಅಂದ್ರೆ ಹೆಬ್ಬಾಳ ಫ್ಲೈಓವರ್ ಜಾಮ್ ಹೆಂಗಿದೆ ಅಂತ ನೋಡ್ಬೇಕು. ಆಫೀಸ್ಗೆ ಹೋಗ್ಬೇಕಾಗ್ಲಿ, ಅಂಗಡಿಗೆ ಹೋಗ್ಬೇಕಾಗ್ಲಿ, ಅಷ್ಟೇ ಅಲ್ಲ ಸ್ಕೂಲ್ಗೆ ಬರೋ ಹೋಗೋ ಬರೋ ಮಕ್ಕಳು, ಫ್ಯಾಕ್ಟ್ರಿಗೆ ಹೋಗೋ ಉದ್ಯೋಗಿಗಳು, ಆಟೋ ಓಡಿಸೋ ಡ್ರೈವರ್ಗಳು, ಟ್ಯಾಕ್ಸಿ ಓಡಿಸೋ ಡ್ರೈವರ್ಗಳು, ಎಲ್ಲರಿಗೂ ಅವ್ರ ಈ ಭಾಗದಲ್ಲಿ ವಾಸ ಇದ್ದಾರೆ ಅಂದ್ರೆ ಹೆಬ್ಬಾಳ ಫ್ಲೈಓವರ್ ನ ಲೆಕ್ಕ ಹಾಕೊಂಡು ಅವರು ಜೀವನ ಪ್ಲಾನ್ ಮಾಡ್ಬೇಕು. ಪೊಲೀಸ್ ಅವರು ದಿನ 16 ಪೊಲೀಸ್ ಅವರು ಇಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಒಂದ್ 20 ನಿಂತ್ಕೊಂಡು ಅವ್ರಿಗೆ ಟ್ರಾಫಿಕ್ ಹ್ಯಾಂಡಲ್ ಮಾಡೋದೇ ಒಂದು ಕೆಲಸ ಆಗ್ತಿದೆ. ಆ ಹೊಗೆ ಕುಡ್ದು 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 ಆ ಪೊಲೀಸ್ ಕಾನ್ಸ್ಟೇಬಲ್ಗಳು ಇನ್ಸ್ಪೆಕ್ಟರ್ಗಳ ಆರೋಗ್ಯ ಏನಾಗ್ಬೇಕು ಯೋಚನೆ ಮಾಡಿ. ಅವರು ಬದುಕ್ಬೇಕಾ ಬೇಡುವ? ದಿನ ಬೆಳಿಗ್ಗೆ ಅಲ್ಲಿ ಅರ್ಧ ಗಂಟೆ ಸಿಕ್ಕಾಕೊಂಡ್ರೆ ಮಕ್ಕಳು ಆ ವಾಯು ಮಾಲಿನ್ಯ ಕುಡ್ದು ಕುಡ್ದು ಆ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು? ಮೊದ್ಲೇ ಡೀಸೆಲ್ ರೇಟು ಪೆಟ್ರೋಲ್ ರೇಟು ಆಕಾಶಕ್ಕೆ ಹೋಗಿದೆ. ಇಲ್ಲಿ ನಿಂತಿದ್ರೆ ಸಾಕು, ನಿಂತಿದ್ದ ಜಾಗದಲ್ಲೇ ಪೆಟ್ರೋಲ್ ಸುಡ್ತಾ ಇರ್ತದೆ, ನಿಂತಿದ್ರೆ ಮೀಟರ್ ಓಡ್ತಾ ಇರ್ತದೆ, ಯಾಕಂದ್ರೆ ಪೆಟ್ರೋಲ್ ಖರ್ಚು ಆಗ್ತಾ ಇರ್ತದೆ. ಜನಗಳಿಗೆ ಎಷ್ಟು ಖರ್ಚು, ಎಷ್ಟು ಸಮಯ ವ್ಯರ್ಥ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಈ ಬಿಜೆಪಿ ಗೌರ್ಮೆಂಟ್ ಅವರು ಏನು ಲೆಕ್ಕ ಇಲ್ದಂಗೆ ಕುಂಭಕರ್ಣನ ನಿದ್ರೆಯಲ್ಲಿ ಮುಳುಗಿದ್ದಾರೆ. ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನೀವು ಕೇಳ್ಬೋದು, ಇವತ್ತು ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ದೀರಿ ವಿರೋಧ ಮಾಡೋಕ್ಕೋಸ್ಕರ ಮಾತಾಡ್ತಾ ಇದ್ದೀರಾ ಅಂತ. ಆದ್ರೆ ನಮ್ಮದು ಆ ತರ ಸಂಸ್ಕೃತಿ ಅಲ್ಲ. ನಾನು ಇದೊಂದ್ರ ಬಗ್ಗೆ ಹೇಳ್ತೇನೆ, ಉಳಿದಿದ್ದ ವಿಚಾರಗಳು ರಾಮಲಿಂಗಾರೆಡ್ಡಿ ಅವ್ರು ಹೇಳ್ತಾರೆ. 2016 ಶೇಖರ್ ಅವರು ಜಿಲ್ಲಾಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು. 2016 ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಅವರು ರಾಮಲಿಂಗಾರೆಡ್ಡಿ ಅವರು ನಮ್ಮ ಕೆ ಜೆ ಜಾರ್ಜ್ ಅವರು ಎಲ್ಲ ಬಂದು ಇಲ್ಲೇನೆ ಈ ಮಿಲಿಟರಿ ಫಾರ್ಮ್ ಎದುರುಗಡೆ ಬಿ ರೋಡ್ಗೆ ಇಳಿದು ಅವತ್ತು ನಾವು ಮನವಿ ಮಾಡಿದ್ವಿ.
ಅಷ್ಟು ದೊಡ್ಡ ಫ್ಲೈಓವರ್ ಆ ಕಡೆಯಿಂದ ಬರ್ತಾ ಇದೆ ಇದು ಸಿಟಿ ಒಳಗೆ ಹೋಗಬೇಕಾದ್ರೆ ಬರಿ ಎರಡೇ ಲೇನ್ ಇದೆ ಸಾಲೋದಿಲ್ಲ ಅಂತಿದ್ದಕ್ಕೆ ಸಿದ್ದರಾಮಯ್ಯನವರು ಸ್ಪಾಟ್ ಅಲ್ಲಿ ಬಿಡಿಎಗೆ ಸೂಚನೆ ಕೊಟ್ಟರು ರೇ ತಕ್ಷಣ ಬಿಡಿಎ ವಯಿಂದ ಆ ಫ್ಲೈಓವರ್ ಅಗಲೀಕರಣ ಕಾಮಗಾರಿ ತಗೊಳ್ಳಿ ಅಂತ ಸೂಚನೆ ಕೊಟ್ಟು 82 ಕೋಟಿ ಗ್ರ್ಯಾಂಡ್ ಕೊಟ್ಟು ಕೆಲಸನೂ ಕೂಡ ಜಾರ್ಜ್ ಅವರು ನಾವು ಗುದ್ದಲಿ ಪೂಜೆ ಮಾಡಿ ಹೆಬ್ಬಾಳ ಫ್ಲೈಓವರ್ ಅಗಲೀಕರಣ ಕಾಮಗಾರಿ 2017 ರಲ್ಲೇ ಆರಂಭ ಆಯಿತು 19 ವರೆಗೂ ಎಲ್ಲ ಸರಿಗಿತ್ತು ನೀವೇ ನೋಡಿ ಬೇಕಾದ್ರೆ ಒಂದು 15 ಪಿಲ್ಲರ್ ಗಳು ನಿಂತಿದಾವೆ ಆ ಕಡೆ ಹೆಬ್ಬಾಳ ಪೊಲೀಸ್ ಸ್ಟೇಷನ್ ಎದುರುಗಡೆನೂ ಕೂಡ ಭೂಮಿ ಒಳಗಡೆ ಫೈಲಿಂಗ್ ಅಂತಾರಲ್ಲ ಫುಟಿಂಗ್ ಫುಟಿಂಗ್ ಹಾಕಿದ್ದಾರೆ ಬಿಜೆಪಿ ಗವರ್ನಮೆಂಟ್ ಬಂದಾಗ ಈ ಕೆಲಸ ನಿಂತೋಯ್ತು ಕೇಳಿದ್ರೆ ಮೆಟ್ರೋ ಬರ್ತಾ ಇದೆ ಅಂತ ಹೇಳಿದ್ರು ಮೆಟ್ರೋಗೆ ತಕ್ಕಂಗೆ ರೀಡಿಸೈನ್ ಮಾಡಕ್ಕೆ 2 ತಿಂಗಳು ಕೆಲಸ 2 ತಿಂಗಳು ಕೆಲಸಕ್ಕೆ 3.5 ವರ್ಷ ಕಳೆದಿದ್ದಾರೆ ನಾವು ಇದನ್ನ ಅಸೆಂಬ್ಲಿ ಒಳಗಡೆ 16 ಬಾರಿ ರೈಸ್ ಮಾಡಿದ್ದೇವೆ ಅವರು ಹೇಳಿದ್ರು ಏಪ್ರಿಲ್ ಗೆ ಟೆಂಡರ್ ಮಾಡಿಬಿಟ್ಟು ನಾವು ಕೆಲಸ ಆರಂಭ ಮಾಡ್ತೀವಿ ಅಂತ ಹೇಳಿದ್ರು ಏಪ್ರಿಲ್ ಹೋಗಿ ಇವತ್ತು ನವೆಂಬರ್ ತಿಂಗಳು ಬಂದ್ರು ಇನ್ನು ಕೆಲಸ ಆರಂಭ ಆಗಿಲ್ಲ ಜನಗಳ ಗೋಳು ತಪ್ಪಿಲ್ಲ ಅವರು ಮಾಡಬೇಕಾಗಿರೋದು ಏನು ಹೊಸ ಟೆಂಡರ್ ಮಾಡದೆ ಹೋದ್ರೂ ಪರವಾಗಿಲ್ಲ ಹಳೆದು ಟೆಂಡರ್ ಆಗಿರೋದು ಈಗಲೂ ಇದೆ ಅವರಿಗೆ ಹೇಳಿದ್ರೆ ಇಷ್ಟೊತ್ತಿಗೆ ಕೆಲಸ ಶುರು ಮಾಡಿರ್ತಾ ಇದ್ರು ಅದು ಮಾಡಲಿಲ್ಲ ಇವರು ಇನ್ನ ಟೆಂಡರ್ ಮಾಡಿಲ್ಲ ಕೇಳಿದ್ರೆ ಡಿಪಿಆರ್ ಗೆ ಟೆಂಡರ್ ಮಾಡ್ತೀವಿ ಅಂತ ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ ಅವ್ರಿಗೆ ಏನಂದ್ರೆ ಸಲೀಸಾಗಿ ಅಲ್ಲೇ ಯಾರೋ ಒಳಗಡೆ ಇರೋ ರೋಡ್ಗಳಿಗೆ ಟಾರ್ ಬಳಿಯೋದು ಅದರಲ್ಲಿ ದುಡ್ಡು ಎತ್ಕೊಳ್ಳೋದು ಬರೀ ಅದೇ ಮಾಡಬೇಕಾಗಿದೆ ಬಿಟ್ರೆ ಫ್ಲೈಓವರ್ ಕಟ್ಟೋಣ ರಾಜಕಾಲುವೆಗಳ ಅಭಿವೃದ್ಧಿ ಮಾಡೋಣ ಫ್ಲಡ್ಡಿಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಟ್ರಾಫಿಕ್ ಜಾಮ್ ಸಾಲ್ವ್ ಮಾಡೋಣ ಇದರ ಕಡೆಗೆ ಅವರಿಗೆ ಗಮನನೇ ಇಲ್ಲ ಹಾಗಾಗಿ ಇವತ್ತು ನಮಗೇನಾಗಿದೆ ಏರಿಯಾದಲ್ಲಿ ಎಲ್ಲೇ ಹೋದ್ರೂ ಕೂಡ ಜನ ಕೇಳ್ತಾರೆ ಸರ್ ಇದೆಲ್ಲ ಮಾಡ್ತೀರಿ ಸರಿ ಹೆಬ್ಬಾಳ ಫ್ಲೈಓವರ್ ದಿನಾ ನಾವು ಗೋಳ ಅನುಭವಿಸ್ತಾ ಇದೀರಲ್ಲ ಅದ್ರ ಬಗ್ಗೆ ಏನ್ ಮಾಡ್ತಾ ಇದ್ದೀರಿ ಅಂತ ಸುರೇಶ್ ಅವರಿಗೆ ನನಗೆ ಜನಗಳದ್ದು ಒತ್ತಡ ಇದನ್ನ ನಾವು ಪಕ್ಷದಲ್ಲಿ ಚರ್ಚೆ ಮಾಡಿದಾಗ ಅವರು ಸೂಚನೆ ಕೊಟ್ಟರು ಇದು ಬರೀ ಹೆಬ್ಬಾಳ ಫ್ಲೈಓವರ್ ಒಂದೇ ಅಲ್ಲ ಬೆಂಗಳೂರು ಎಲ್ಲಾ ಕಡೆನೂ ಟ್ರಾಫಿಕ್ ಜಾಮ್ ಆಗೋಗಿದೆ ನಮ್ಮ ಸರ್ಕಾರ ಇದ್ದಾಗ ನಾವು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಫ್ಲೈಓವರ್ ಮಾಡಿ ಸಿಟಿಯಿಂದ ಈ ಕೊನೆಯಿಂದ ಆ ಕೊನೆ 4 ದಿಕ್ಕಿನಲ್ಲೂ ಒಂದು ಕೊನೆಯಿಂದ ಇನ್ನೊಂದು ಕಡೆಗೆ ಲಿಂಕ್ ಮಾಡೋ ತರ ಫ್ಲೈಓವರ್ ಮಾಡೋಣ ಅಂತ ನಾವು ಡಿಪಿಆರ್ ಮಾಡಿದ್ವಿ ಅದಕ್ಕೆ ವಿರೋಧ ಮಾಡಿದ್ರು ಹೋಗ್ಲಿ ಅದಾಗ್ಲಿಲ್ಲ ಅಂದ್ರೆ ಚಾಲುಕ್ಯ ಸರ್ಕಲ್ ಇಂದ ಎಲಿವೇಟೆಡ್ ರೋಡ್ ಫ್ಲೈಓವರ್ ಎಸ್ಟಿ ಮಾಲ್ ವರೆಗೂ ಮಾಡೋಣ ಅಂತ ಹೇಳಿದ್ವಿ ಅದಕ್ಕೆ ಬಿಜೆಪಿ ಅವರು ಏನು ಬೀದಿಗೆ ಇಳಿದು ಹೋರಾಟ ಮಾಡಿ ಅದನ್ನೇನೋ ಟೆಂಡರ್ ಆಗಕ್ ಮೊದಲೇನೆ ಕೋಟ್ಯಾಂತರ ರೂಪಾಯಿ ಲಂಚ ತಗೊಂಡ್ಬಿಟ್ಟಿದ್ದೀರಿ ಅಂತ ಹೋರಾಟ ಮಾಡಿ ಕ್ಯಾನ್ಸಲ್ ಮಾಡಿಸಿದ್ರು ನಮ್ದು ಫ್ಲೈಓವರ್ ಕ್ಯಾನ್ಸಲ್ ಮಾಡಿಸಿದ್ರಿ ನೀವು ಮಾಡಿದ್ದೇನು ಇವತ್ತು 3.5 ವರ್ಷ ಆಯ್ತಲ್ಲ ನೀವು ಮಾಡಿದ್ದೇನು ಇವತ್ತು ಹೆಬ್ಬಾಳ ಫ್ಲೈಓವರ್ ಜಾಮು ಮುಂದಕ್ಕೆ ಹೋದ್ರೆ ಸಿಬಿಐ ಜಂಕ್ಷನ್ ಜಾಮು ಮೇಕ್ರಿ ಸರ್ಕಲ್ ಜಾಮು ಬಿಡಿಎ ಜಂಕ್ಷನ್ ಜಾಮು ವಿಂಡ್ಸರ್ ಮ್ಯಾನರ್ ಜಂಕ್ಷನ್ ಅಲ್ಲಿ ಜಾಮು ಚಾಲುಕ್ಯ ಹೈ ಗ್ರೌಂಡ್ ಜಂಕ್ಷನ್ ಅಲ್ಲಿ ಜಾಮ್ ಒಂದು ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಕೊಟ್ಟಿದ್ದಾರ ಇವರು ನಾವು ಇಲ್ಲಿಂದ ಎಸ್ಟಿ ಮಾಲ್ ಇಂದ ಚಾಲುಕ್ಯಗೆ ಫ್ಲೈಓವರ್ ಮಾಡ್ತೀವಿ ಅಂದ್ರೆ ಮಾಡೋ ಕೆಲಸಕ್ಕೂ ವಿರೋಧ ಅಭಿವೃದ್ಧಿಗೆ ಹಾಳು ಮಾಡಿದ್ರು ಇವ್ರು ಬಂದು 3.5 ವರ್ಷ ಆದ್ರೆ 40% ದುಡ್ಡು ಹೊಡೆದಿದ್ ಬಿಟ್ರೆ ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ ಬರೀ ಪ್ರಾಬ್ಲಮ್ ಆಗೋಗಿದೆ ರಸ್ತೆಗಳಲ್ಲೆಲ್ಲ ಗುಂಡಿಗಳು ಮನೆಗಳೊಳಗೆಲ್ಲ ನೀರು ನುಗ್ಗುತ್ತಾ ಇದೆ ಎಲ್ಲಿ ಹೋದ್ರು ಟ್ರಾಫಿಕ್ ಜಾಮ್ ಹಾಗಾಗಿ ಇವತ್ತು ಪಕ್ಷದಿಂದ ನಮಗೆ ಸೂಚನೆಯನ್ನ ಕೊಟ್ಟು ಈ ಟ್ರಾಫಿಕ್ ಪ್ರಾಬ್ಲಮ್ ಅನ್ನ ಇವರು ಸಾಲ್ವ್ ಮಾಡಿಲ್ಲ ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂದಾಗ ನಾವು ಸುರೇಶ್ ಅವರು ಫಸ್ಟ್ ನಮ್ಮ ಹೆಬ್ಬಾಳದೇ ನಮ್ಗೆ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಜನಗಳಿಂದ ನಮ್ಗೆ ಒತ್ತಡ ಜಾಸ್ತಿ ಆಗಿದೆ ಅಂತ ನಾವೇ ಇಲ್ಲಿ ಪ್ರತಿಭಟನೆ ಮಾಡ್ತೇವೆ ಇದಕ್ಕೆ ಸೊಲ್ಯೂಷನ್ ಬಹಳ ಸಿಂಪಲ್ ಇದೆ ಕೆಲಸ ಆಗಿ 23 ಕೋಟಿ ರೂಪಾಯಿ ಖರ್ಚಾಗಿದೆ ಆಲ್ರೆಡಿ ಪಿಲ್ಲರ್ಗಳು ನಿಂತಿದ್ದಾವೆ ಆ ನಿಂತೋಗಿರೋ ಕೆಲಸ ಮತ್ತೆ ಆರಂಭ ಮಾಡಿದ್ರೆ ಸಾಕು ಇಷ್ಟೇ ಅವ್ರು ಮಾಡ್ಬೇಕಾಗಿರೋದು ಇವ್ರಿಗೆ ಎಷ್ಟು ಕುಂಭಕರ್ಣ ನಿದ್ರೆ ಎಷ್ಟು ಬರೀ ಲೂಟಿ ಹೊಡೆಯೋದಕ್ಕೆ ಟೈಮ್ ಸಾಲ್ತಾ ಇಲ್ಲ ಅಂದ್ರೆ ನಿಂತೋಗಿರೋ ಕೆಲಸ ಶುರು ಮಾಡಿಸೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ನಾನು ತಮ್ಗೆ ಕೇಳ್ತೀನಿ ನಿಂತಿರೋ ಕೆಲಸ ಶುರು ಮಾಡಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಸರ್ಕಾರ ನಡೆಸೋದಿಕ್ಕೆ ಲಾಯಕ ಇವರು ಇಡೀ ಸರ್ಕಾರ ನಡೆಸೋದಕ್ಕೆ ನಾ ಲಾಯಕು ಬೆಂಗಳೂರು ಇವ್ರ ಕೈಗೆ ಸಿಕ್ಕಾಕೊಂಡು ತತ್ತರಿಸಿ ಹೋಗಿದೆ ಬೆಂಗಳೂರು ಉತ್ತರ ತತ್ತರ ನಮ್ಮ ಪರಿಸ್ಥಿತಿ ಹಿಂಗಾಗೋಗಿದೆ ಬಿಜೆಪಿ ಕೈಗೆ ಸಿಕ್ಕೊಂಡು ನಾವು ಕತ್ತರಿಸೋಗಿದ್ದೀವಿ ಸ್ಟೀಲ್ ಬ್ರಿಡ್ಜ್ ಗೆ ವಿರೋಧ ನೀವು ಮಾಡಿದ್ದೇನು ಅಂತ ನಾವು ಕೇಳ್ತಾ ಇದ್ದೇವೆ ನಾವು ಇಷ್ಟೇ ಇವತ್ತು ನಮ್ದು ಹಕ್ಕು ಒತ್ತಾಯ
ಹೆಬ್ಬಾಳ ಫ್ಲೈಓವರ್ ಅಗಲೀಕರಣ ವಿಧಾನಸಭೆಯಲ್ಲಿ ಮಾತು ಕೊಟ್ಟಿದ್ದೀರಿ, ತಕ್ಷಣ ಅಗಲೀಕರಣ ಕಾಮಗಾರಿ ಆರಂಭ ಮಾಡಿ, ಇಲ್ಲ ಅಂದ್ರೆ ಇವತ್ತು ಒಂದು ಎಚ್ಚರಿಕೆಯ ಗಂಟೆ ಇದು, ನಾವು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ಪ್ರತಿ ತಿಂಗಳು ನಾವು ನೀವು ಕೆಲಸ ಆರಂಭ ಮಾಡೋವರೆಗೂ ನಾವು ಸಂಘ ಸಂಸ್ಥೆಗಳು ರೆಡಿ ಇದ್ದಾರೆ, ಎನ್ ಜಿ ಓಗಳು ರೆಡಿ ಇದ್ದಾರೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ರೆಡಿ ಇದ್ದಾರೆ, ನಾವು ನೀವು ಕೆಲಸ ಆರಂಭ ಮಾಡೋವರೆಗೂ ನಾವು ಹೋರಾಟ ಮುಂದುವರಿಸ್ತೇವೆ. ಏನಿಲ್ಲ ಅಂದ್ರು ತಿಂಗಳಿಗೊಂದಿನ 50 ಜನನ 100 ಜನನ 200 ಜನ ಇಲ್ಲಿ ರೋಡ್ ಸೈಡ್ ನಿಂತ್ಕೊಂಡಾದ್ರೂ ನಾವು ಹೋರಾಟ ಮಾಡ್ತೇವೆ. ನೀವು ಕೆಲಸ ಆರಂಭ ಮಾಡೋವರೆಗೂ ನಾವಂತೂ ನಿಲ್ಲಿಸೋದಿಲ್ಲ. ಯಾಕಂದ್ರೆ ದಿನಾ ನಮಗೆ ಗಂಟೆ ಗಟ್ಟಲೆ ಹೈರಾಣ ಸಾಕಾಗೋಗಿದೆ, ನಮ್ ಗೋಳು ಸಾಕಾಗೋಗಿದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ನ ಆಶ್ರಯದಲ್ಲಿ ಎಲ್ಲಾ ಈ ಭಾಗದ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇದು ನಮ್ಗೆ ಸೊಲ್ಯೂಷನ್ ಬೇಕು. ಹೆಬ್ಬಾಳ ಫ್ಲೈಓವರ್ ಆಗಲ್ಲ, ಆಗ್ಬೇಕು. ಇಲ್ಲಿ ಜನಗಳಿಗೆ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಇದನ್ನ ನಾವು ಈ ಸಂದರ್ಭದಲ್ಲಿ ಹಕ್ಕು ಒತ್ತಾಯ ಮಾಡ್ತಾ ಇದ್ದೇವೆ. ತಾವೆಲ್ಲ ಬಂದು ಇದಕ್ಕೆ ಕೈ ಜೋಡಿಸಿದಿರಾ. ನಮ್ಮ ಪಕ್ಷದ ಜಿಲ್ಲೆಯಿಂದ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ನಮ್ಮ ಕ್ಷೇತ್ರ ಹೆಬ್ಬಾಳ ಕ್ಷೇತ್ರ ಪ್ಲಸ್ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಜನ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳವರು, ಸಂಘ ಸಂಸ್ಥೆಗಳು, ಕೆ ಆರ್ ಪುರ ಎಲ್ಲಾ ಭಾಗದಿಂದನೂ, ಜಿಲ್ಲೆ ಎಲ್ಲಾ ಭಾಗದಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಿ, ಎಲ್ಲರೂ ಸಹ ಇದು ಜನಪರವಾದಂತ ಹೋರಾಟ, ಇದು ಕಾಂಗ್ರೆಸ್ ಅಧಿಕಾರಕ್ಕೆ ಹೋರಾಟ ಅಲ್ಲ, ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಜನಗಳ ಪರ ಮಾಡ್ತಾ ಇರೋ ಹೋರಾಟ. ಇವತ್ತಿಷ್ಟು 1000 ಜನ ಯಾಕೆ ಬಂದಿದ್ದಾರೆ? ಜನಗಳಿಗೆ ಸಮಸ್ಯೆ ಇರೋದ್ರಿಂದ ಬಂದಿದ್ದಾರೆ. ಈಗಾದ್ರೂ ಇದ್ರ ಕಡೆಗೆ ಗಮನ ಕೊಡಿ ಅಂತ ನಾನು ಒತ್ತಾಯ ಮಾಡಿ ನನ್ನ 4 ಮಾತಿಗೆ ವಿರಾಮ ಕೊಡ್ತೇನೆ. ಬಂದಿರುವಂತ ಎಲ್ಲಾ ಮುಖಂಡರಿಗೆ ಧನ್ಯವಾದ. ಪ್ರತಿಕ್ಷಣ.